ತುಂಬಾ ಜನ ಇದೆ ಭೀಷ್ಮರಕ್ಕೆ, ಎಲ್ಲರೂ ಚೆನ್ನಾಗಿ ಪರಿಚಯ ಇದ್ದವರು, ಎಲ್ಲರೂ ಹಳೆ ಪರಿಚಯ ಸ್ನೇಹಿತರು. ಮೊದಲನೇದು ಶುರು ಮಾಡಬೇಕಾದ್ರೆ ಇವತ್ತಿಗೆ ನಾನು ಕಾರ್ಯಕ್ರಮಕ್ಕೆ ಬರೋದಕ್ಕೆ ನಮ್ಮ ಯತೀಶ್ ಕಾರಣ. ಸೊ ಹಾಗಾಗಿ ಯತೀಶ್ ಬಂದು ನನಗೆ ಒಬ್ಬ ಚಿಕ್ಕ ತಮ್ಮ ಇದ್ದಂಗೆ. ಸೊ ಇದ್ರ ಹಿಂದೆ ಇವರ ಕಂಪನಿ ಏನಿದೆ ಟೋಕನ್ ಆಫ್ಲೈನ್ ಭಿನ್ನ ಅಂತ ಒಂದು ಸಿನಿಮಾ ಮಾಡ್ತಾರೆ, ಅದಾದ್ಮೇಲೆ ಈಗ ಡಿಯರ್ ಸತ್ಯ ಅಂತ ಒಂದು ಸಿನಿಮಾ ಮಾಡ್ತಿದ್ದಾರೆ. ಅದ್ರಲ್ಲಿ ಆ್ಯಕ್ಟ್ ಮಾಡಿರೋ ಕೂಡ ಸಂತೋಷ್ ಇವನು ನನ್ನ ಸ್ನೇಹಿತ. ಹಾಗಾಗಿ ಇವತ್ತಿನ ಆಡಿಯೋ ರಿಲೀಸ್ ಮಾಡಿದ್ದೀವಿ ಪಿ ಆರ್ ಇ ಆಡಿಯೋ ಕಂಪ್ನಿಯಲ್ಲಿ. ಡಿಯರ್ ಸತ್ಯ ಅನ್ನೋ ಸಿನಿಮಾ ಹೆಸರು, ಇದಕ್ಕೆ ಮ್ಯೂಸಿಕ್ ಮಾಡಿರೋ ಬಂದು ಶ್ರೀಧರ್ ಅವರು, ಕ್ಯಾಮ್ರಾಮನ್ ವಿನೋದ್ ಭಾರತಿ ಅವ್ರ ಕೈ ಇದ್ದಾರೆ, ಅಂಡ್ ರೆಸ್ಟ್ ಆಫ್ ದ ಪ್ರೊಡ್ಯೂಸರ್ ಮಿಸ್ಟರ್ ಪಾಪನ್ ಅವರು ಮತ್ತೆ ಶ್ರೀನಿವಾಸ್ ಅಂಡ್ ಅರ್ಚನ. ಸೊ ಸಾರಿ ನಾವು ಜೊತೆಗೆ ಆ್ಯಕ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಎಲ್ಲರೂ ಸರಿ ಇವತ್ತು ಆಡಿಯೋ ಲಾಂಚ್ ಮಾಡಿದ್ರೆ ಸಿನಿಮಾ ಯಾವಾಗ ರಿಲೀಸ್ ಮಾಡ್ತೀರಾ? ಫೆಬ್ರವರಿ ಮತ್ತು ಮಾರ್ಚ್ ಅಲ್ಲಿ ಅಂತ ಹೇಳ್ತಾರೆ. ಸಿನಿಮಾ ಆದಷ್ಟು ಬೇಗ ಬರಲಿ. ಈಗ ತಾನೆ ಸಿನಿಮಾ ರಿಲೀಸ್ ಆಗೋಕೆ ಶುರು ಆಗಿದೆ. ಇಲ್ಲಿ ಬಂದು ಥಿಯೇಟರ್ ನೋಡಿದ ತಕ್ಷಣ ಒಂಥರ ಖುಷಿ ಆಯಿತು, ನಾನು ಬರೋವರ ಬಂದು ಒಂದು ಸಿನಿಮಾ ನೋಡೋಣ ಅಂತ ಅನಿಸ್ತು. ಅದೇ ಮಧ್ಯದಲ್ಲಿ ಒಂದೊಂದು ಕಾಣ್ತಾ ಇದೆ, ನಾಟ್ ಟು ಬಿ ಆಕ್ಯುಪೈಡ್, ಆದಷ್ಟು ಬೇಗ ಒಂದು ವ್ಯಾಕ್ಸಿನ್ ಬರಲಿ. ಆ ಟೇಪ್ ಏನಿದೆ ಮಧ್ಯದಲ್ಲಿ ಹೋಗಲಿ, ನಾವೆಲ್ಲ ಒಟ್ಟಿಗೆ ಕುತ್ಕೊಂಡು ಸಿನಿಮಾ ನೋಡೋದ್ರೆ ಆದಷ್ಟು ಬೇಗ ಆಗಲಿ. ಬಟ್ ಈಗಲೂ ಏನು ಎಲ್ಲ ತಪ್ಪಿಲ್ಲ, ಪರವಾಗಿಲ್ಲ, 50% ಆಕ್ಯುಪೆನ್ಸಿ ಸಿನಿಮಾ ನೋಡ್ಬೋದು. ಆದ್ರೂ ಈ ವೈರಸ್ ಅನ್ನೋದೇನಿದೆ ಅದು ಸಂಪೂರ್ಣವಾಗಿ ಹೋಗಿಲ್ಲ. ನಮ್ಮ ನಮ್ಮ ಸುರಕ್ಷತೆಯಿಂದ ಅಂದರೆ ಸೇಫ್ಟಿಯಿಂದ ಇರೋದು ತುಂಬ ಮುಖ್ಯ. ಈಗ ಮಾಸ್ಕ್ ಹಾಕೊಂಡು ಮಾತಾಡ್ತಿಲ್ಲ, ಬೇಜಾರು ಮಾಡ್ಕೋಬೇಡಿ, ಬಟ್ ಮಾಸ್ಕ್ ಹಾಕೋಬೇಕು, ಸ್ಯಾನಿಟೈಸೇಷನ್ ಮಾಡಬೇಕು, ತಕ್ಕ ಮಟ್ಟಕ್ಕೆ ಸೋಷಿಯಲ್ ಡಿಸ್ಟೆನ್ಸಿಂಗ್ ಕೂಡ ಮಾಡಬೇಕು ಬಂದಿರೋದ್ರಿಂದ. ಆದಷ್ಟು ಬೇಗ ಎಲ್ಲರೂ ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡಿ. ನಾವು ಆದಷ್ಟು ಬೇಗ ಎಲ್ಲ ಹೊಸ ಸಿನಿಮಾಗಳನ್ನು ಮತ್ತೆ ರಿಲೀಸ್ ಮಾಡೋಣ. ನಮ್ಮ ಕನ್ನಡ ಚಿತ್ರರಂಗ ಚೆನ್ನಾಗಿ ಬೆಳೀಲಿ. ಡಿಯರ್ ಸತ್ಯ ಸಿನಿಮಾ ಒಳ್ಳೇದಾಗಲಿ. ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಥ್ಯಾಂಕ್ ಯು ಸೋ ಮಚ್ ಸರ್. ನಮ್ಮ ಪ್ರೀತಿಯ ಮಾತುಗಳು ನಮಗೆ ತುಂಬಾನೇ ಖುಷಿ ಕೊಟ್ಟಿದೆ.